ನೋಡ್ತಾ ಇರ್ಬೋದು. ನಿಮ್ಗೆ ಇವತ್ತು ಒಂದು ಒಳ್ಳೆ ಯೂಸ್ಫುಲ್ ಪ್ರಾಡಕ್ಟ್ ನ ನಾನು ನಿಮ್ ಜೊತೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇದು ನಮಗೆ ತುಂಬಾನೇ ಅವಶ್ಯಕತೆ ಇತ್ತು. ಯಾಕೆ ಅಂತ ಹೇಳಿದ್ರೆ ಇವಾಗ ವಿಂಟರ್ ಸೀಸನ್ ಸ್ಟಾರ್ಟ್ ಆಯ್ತು ಅಲ್ವಾ, ಬೆಳಗ್ಗೆ ಬೆಳಗ್ಗೆನ ತುಂಬಾ ಚಳಿ ಇರುತ್ತೆ, ಅವಾಗ ನಮಗೆ ಬಿಸಿನೀರ್ ಬೇಕು ಅಂತ ಅನ್ಸುತ್ತೆ. ನಮ್ಮನೆಯಲ್ಲಿ ಒಂದು ಗೀಸರ್ ಕೂಡ ಇತ್ತು, ನಾವು ಲಾಕ್ಡೌನ್ ಅಲ್ಲಿ ಎಲ್ಲ ಲಾಕ್ ಮಾಡ್ಕೊಂಡು ಹೋದಾಗ ಅದು ಸ್ವಲ್ಪ ಇಲಿ ಎಲ್ಲ ಕಡ್ದು ಎಲ್ಲ ಹಾಳು ಮಾಡಿದೆ. ಆಮೇಲೆ ಹೀಟರ್ ಕೂಡ ಇದೆ. ಈ ವಾಟರ್ ಹೀಟರ್ ಕಾಯಿಲ್ ನಮಗೆ 5 ನಿಮಿಷಕ್ಕೆ ನೀರ್ ಬೇಕು, ಬಟ್ ಅದು 5 ನಿಮಿಷಕ್ಕೆ ಕಾಯಲ್ಲ. ನಮ್ ಪಾಪು ಇವಾಗ ಟಾಯ್ಲೆಟ್ ಮಾಡ್ತಾನೆ ಅಥವಾ ಅವನಿಗೆ ಎದ್ದಿದ ತಕ್ಷಣ ಮುಖ ತೊಳೆಯೋದಿಕ್ಕೆ ಇನ್ಸ್ಟೆಂಟ್ ಆಗಿ ನಮಗೆ ಬಿಸಿನೀರ್ ಬೇಕಾಗಿರುತ್ತೆ, ಬಟ್ ಅದು ಕಾಯೋದಿಕ್ಕೆ ಒಂದು 10-15 ನಿಮಿಷನೂ ಬೇಕು. ಆಮೇಲೆ ನಮ್ ಸೋಲಾರ್ ಇದೆಯಲ್ಲ, ನೀವೆಲ್ಲರೂ ನೋಡಿದ್ದೀರ ಮಂಗ್ಳೂರ್ ಅಲ್ಲಿ, ಸೋಲಾರ್ ಅಲ್ಲಿ ಈ ಚಳಿಗೆ ನೀರು ಲೇಟ್ ಆಗಿ ಕಾಯುತ್ತೆ, 1 ಗಂಟೆ ಮೇಲೆ ಬಿಸಿನೀರ್ ಬರುತ್ತೆ. ಹಾಗಾಗಿ ಈಗ ನಮಗೆ ಅವಶ್ಯವಾಗಿ ಬೆಳಗ್ಗೆ ಬಿಸಿನೀರ್ ಬೇಕಿರುತ್ತೆ. ಸೊ ಹಾಗಾಗಿ ನಾನು ಈ ಪ್ರಾಡಕ್ಟ್ ಅನ್ನ ನಾವು ಇವಾಗ ತಗೋತಾ ಇದ್ದೀವಿ. ಇದು ಇದನ್ನೇ ಯಾಕೆ ನಾವು ಇಷ್ಟಪಟ್ವಿ ಅಂತ ಹೇಳಿದ್ರೆ, ಫಿಕ್ಸ್ ಮಾಡೋದು ತುಂಬಾನೇ ಈಸಿ ಇದೆ, ಮತ್ತೆ ಇನ್ಸ್ಟಂಟ್ ಆಗಿ ನಮಗೆ ನೀರ್ ಸಿಗುತ್ತೆ. ನೀವು ಆನ್ ಮಾಡಿದ ತಕ್ಷಣ ಬಿಸಿನೀರ್ ಬರೋದ್ರಿಂದ ವೈಟ್ ಮಾಡೋ ನೆಸೆಸಿಟಿನೇ ಇರಲ್ಲ ನಮಗೆ. ಬೇಗ ಬೇಗ ನೀರ್ ಬೇಕು ಅಂತಂದ್ರೆ ನಮಗೆ ಬೇಗ ಬಿಸಿನೀರ್ ಬರುತ್ತೆ, ನಮ್ ಕೆಲಸನೂ ಬೇಗ ಆಗುತ್ತೆ. ಹೀಗಾಗಿ ನನಗೆ ಇದು ತುಂಬಾನೇ ಇಷ್ಟ ಆಯ್ತು. ನೋಡ್ರಿ ಇದು ಎಷ್ಟು ಈಸಿ ಇದೆ ಅಂತ ನಿಮಗೆ ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಇವಾಗ. ಸೊ ಇದು ಹಾಟ್ ಸ್ಟಾರ್ ಇನ್ಸ್ಟಂಟ್ ಎಲೆಕ್ಟ್ರಿಕ್ ಗೀಸರ್, ಇದು ಹಾಟ್ ಸ್ಟಾರ್ ಅಂತ ಹೇಳಿ. ಇದು 10 ವರ್ಷ ವಾರಂಟಿ ಕೂಡ ಇದೆ, 12 ಮಂತ್ಸ್ ಗ್ಯಾರಂಟಿ ಕೂಡ ಇದೆ. ಇವಾಗ ಇದನ್ನ ನೋಡಿ, ನಾವಿಲ್ಲಿ ಒಂದ್ ಮಳೆ ಇದೆ. ನಾವು ಇವಾಗ ಟೆಂಪ್ರವರಿಲಿ ನಾವು ಇದನ್ನ ಫಿಕ್ಸ್ ಮಾಡ್ಕೊಂಡಿದೀವಿ. ಒಂದ್ ಮಳೆ ಇದ್ರೆ ಸಾಕು, ಇದಕ್ಕೆ ಇದ್ರ ಸಪೋರ್ಟಿಗೆ ಒಂದ್ ಮಳೆ ಹಾಕಿದೀವಿ. ಅಂದ್ಮೇಲೆ ಈ ಪೈಪ್ ಅವರೇ ಕೊಟ್ಟಿರ್ತಾರೆ. ಸೊ ಈ ಪೈಪ್ ನ ಡೈರೆಕ್ಟ್ ಆಗಿ ನಾವು ಟ್ಯಾಬ್ಗೆನೆ ಈ ತರ ಫಿಕ್ಸ್ ಮಾಡ್ಕೋಬೇಕು. ಸೊ ನಾವು ಟ್ಯಾಬ್ ಆನ್ ಮಾಡಿದ ತಕ್ಷಣ ತಣ್ಣೀರ್ ಬರುತ್ತೆ ಮೊದ್ಲಿಗೆ. ಸೊ ಇಲ್ಲಿ ನಾನು ಇವಾಗ ಟ್ಯಾಬ್ ಆನ್ ಮಾಡಿದೀನಿ. ಫಸ್ಟ್ ಇವಾಗ ತಣ್ಣೀರ್ ಬರುತ್ತೆ. ಸ್ವಿಚ್ ಆನ್ ಮಾಡಿದ ತಕ್ಷಣನೇ ಬಿಸಿನೀರ್ ಬರೋದಕ್ಕೆ ಸ್ಟಾರ್ಟ್ ಆಯ್ತು. 30 ಸೆಕೆಂಡ್ಸ್ ಕೂಡ ಲೇಟ್ ಆಗಲ್ಲ, ಅಷ್ಟು ಚೆನ್ನಾಗಿ ಬಿಸಿನೀರ್ ಬರುತ್ತೆ. ಸೊ ಮಾರ್ನಿಂಗ್ ಇದು ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ಆಮೇಲೆ ಇದ್ರದ್ದು ಇನ್ನೊಂದು ಬೆನಿಫಿಟ್ ಏನಪ್ಪಾ ಅಂತ ಹೇಳಿದ್ರೆ, ಅನ್ಲಿಮಿಟೆಡ್ ನೀವು ಇವಾಗ 1 ಬಕೆಟ್ ಬಿಟ್ಕೊಳ್ಳೋದು, 2 ಬಕೆಟ್ ಬಿಸಿನೀರ್ ಬರುತ್ತೆ ಅಂತ ನಿಮಗೆ ಕನ್ಫ್ಯೂಸ್ ಬೇಡ. ಅನ್ಲಿಮಿಟೆಡ್ ನೀರ್ನ ನೀವು ಬಿಸಿ ನೀರ್ನ ಇದ್ರಲ್ಲಿ ಬಿಟ್ಕೋಬಹುದು. ಹಾಗೆ ಫ್ರೆಂಡ್ಸ್, ಇವರು ಹಾವೇರಿಯಲ್ಲಿ ಡೀಲರ್ ಶಿವಪ್ಪ ಸುರಳೇಶ್ವರ್ ಅಂತ ಹೇಳಿ. ಸರ್, ನಮ್ಮ ವೀಕ್ಷಕರಿಗೆ ನಿಮ್ಮ ಫುಲ್ ಪರಿಚಯ ಮಾಡ್ಕೊಡ್ರಿ. ನಮಸ್ಕಾರ ವೀಕ್ಷಕರೇ, ನಾವು ಹಾವೇರಿ ಜಿಲ್ಲೆಯ ಡಿಸ್ಟ್ರಿಬ್ಯೂಟರ್ ಆಗಿದ್ದೇವೆ. ನಮ್ಮ ಹೆಸರು ಬಂದು ಶಿವಣ್ಣ ಸುರಳೇಶ್ವರ್ ಅಂತ. ಫ್ರೆಂಡ್ಸ್, ಇವಾಗ ನಾನು ಇವಾಗ ಆಲ್ಮೋಸ್ಟ್ ಆಲ್ ನಿಮಗೆ ತೋರಿಸಿದೀನಿ ಯಾವ ತರ ಆನ್ ಮಾಡೋದು. ತುಂಬಾನೇ ಸಿಂಪಲ್ ಇದೆ, ಇದು ಫ್ರೆಂಡ್ಲಿ ಇದೆ, ಯೂಸರ್ ಫ್ರೆಂಡ್ಲಿ ಅಂತಾನೆ ಹೇಳ್ಬೋದು. ಇದ್ರದ್ದು ಇನ್ನೂ ಹೆಚ್ಚಿನ ಮಾಹಿತಿ ಇವರಿಂದ ಪಡ್ಕೊಳ್ಳೋಣ. ಇವಾಗ ಎಲೆಕ್ಟ್ರಿಕ್ ಗೀಸರ್ ಅಂದಿದ ತಕ್ಷಣ ಎಲ್ರಿಗೂ ಭಯ ಇರುತ್ತೆ. ಸೊ ಅದು ಸೇಫ್ ಹೌದು ಅಲ್ವಾ, ಮತ್ತೆ ಕರೆಂಟ್ ಶಾಕ್ ಶಾಕ್ ಸರ್ಕ್ಯೂಟ್ ಏನಾದ್ರೂ ಆಗುತ್ತೋ ಅಥವಾ ನೀರಲ್ಲಿ ಏನಾದ್ರೂ ಕರೆಂಟ್ ಬರುತ್ತೋ, ಈ ತರ ಸುಮಾರು ಮಕ್ಕಳು ಕೊಟ್ಟಿದ್ರೆ ಏನಾದ್ರೂ ಭಯ, ಆ ತರದ್ದೆಲ್ಲ ಸುಮಾರು ಕ್ವಶನ್ಸ್ ಡೌಟ್ಸ್ ಎಲ್ರಿಗೂ ಬಂದೇ ಬರುತ್ತೆ. ಸರ್, ಇದು ಮುಟ್ಟಿದ ತಕ್ಷಣ ಏನಾದ್ರೂ ಶಾಕ್ ಹೊಡಿ? ಹಾಟ್ ಸ್ಟಾರ್ ಗೀಸರ್ ನಮ್ ಕಡೆ ಸಿಗುತ್ತೆ, ಇದು ಸೇಫ್ಟಿ ಆಗಿರುತ್ತೆ, ಬಾಡಿ ಫುಲ್ ಯಾವ್ದೇ ರೀತಿ ಶಾಕ್ ಏನು ಹೊಡೆಯಲ್ಲ. ಪ್ರಾಡಕ್ಟ್ ಅಲ್ಲಿ ಯಾವ ಮಟೀರಿಯಲ್ ಯೂಸ್ ಮಾಡಿದ್ದಾರೆ? ಇದರೊಳಗೆ ಕಾಪರ್ ಮಟೀರಿಯಲ್ ಯೂಸ್ ಮಾಡಿದ್ದೀವಿ. ಹೌದು, ಬೇರೆ ಸ್ಟೀಲ್ ಇದ್ರೆ ಅದು ರಸ್ಟ್ ಬರುತ್ತೆ, ಇದು ಕಾಪರ್ ಇದ್ದಕ್ಕೆ ರಸ್ಟ್ ಬರಲ್ಲ. ಸರ್, ಇವಾಗ ನೋಡ್ರಿ, ಈ ನಾವು ಈ ತರ ಕಾಯಿಲ್ ಯೂಸ್ ಮಾಡ್ತಾ ಇದೀವಲ್ಲ ಇವಾಗ, ಸೊ ಇದು ಫ್ಲೋರೈಡ್ ವಾಟರ್ ಇರೋದ್ರಿಂದ ಈ ತರ ಆಗುತ್ತಲ್ಲ. ಸೊ ಅಲ್ಲಿ ಒಳಗಡೆ ಆತರ ಏನಾಗಲ್ಲ, ಅದಕ್ಕೆ ಕಾಪರ್ ಕಾಯಿಲ್ ಇರೋದ್ರಿಂದ ಆತರ ಆಗಲ್ಲ ಅಂತ ಹೇಳ್ತಾ ಇದ್ದೀರಾ. ಆಮೇಲೆ ನಿಮ್ಗೆ ಇನ್ನೊಂದ್ ಡೌಟ್ ಇದೆ, ಇವಾಗ ಓವರ್ ಹೆಡ್ ಟ್ಯಾಂಕ್ ಅಲ್ಲಿ ನೀರ್ ಖಾಲಿ ಆದ್ರೆ ಇದು ಯೂಸ್ ಮಾಡಕ್ ಬರಲ್ವಾ? ಇವಾಗ ತೋರಿಸ್ತೇನೆ ನೋಡ್ರಿ, ಇವಾಗ ನಲ್ಲಿ ಆಫ್ ಮಾಡೋಣ. ಆಫ್ ಆಯ್ತು, ನೀರು ಬರಲಿಲ್ಲ ಅಂದ್ರೆ ಆಟೋಮೆಟಿಕ್ಲಿ ಅದು ಗ್ರೀನ್ ಲೈಟ್ ಇದ್ದು ರೆಡ್ ಲೈಟ್ ಗೆ ಬಂದು ಬರುತ್ತೆ. ಹೌದು, ನೋಡಿರ ವೀಕ್ಷಕರೆ, ಈಗ ರೆಡ್ ಲೈಟ್ ಬಂತು. ನೀವು ರೆಡ್ ಲೈಟ್ ಬಂದ್ಮೇಲೆ ಇದನ್ನ ಆಫ್ ಮಾಡ್ಕೋಬೇಕು. ಆಫ್ ಮಾಡಿ ಮತ್ತೆ ಆನ್ ಮಾಡಿ ಈ ರಿಸೆಟ್ ಬಟನ್ ನ ಒತ್ತಬೇಕು. ಒದಗಿದ್ರೆ ಗ್ರೀನ್ ಲೈಟ್ ಬಂತು, ಅವಾಗ ನೀವು ನೀರನ್ನ ಬಿಡಬೇಕು. ಇವಾಗ ಬಿಸಿನೀರು ನೀವು ತಗೋಬಹುದು. ನೋಡಿದ್ರಲ್ಲ, ಇನ್ ಕೇಸ್
ಓವರ್ ಆಲ್ ಟ್ಯಾಂಕ್ ಅಲ್ಲಿ ನೀರಿಲ್ಲ ಅಂತ ಹೇಳಿದ್ರೆ ಸೊ ಇದು ಆಟೋಮೆಟಿಕ್ಲಿ ನಿಮ್ಗೆ ತೋರಿಸುತ್ತೆ, ಶೋ ಆಗುತ್ತೆ. ಸೊ ಇಲ್ಲಿ ನೀರಿಲ್ಲ ಮತ್ತೆ ನೀವು ಆನ್ ಮಾಡಿದ್ರೆ ಸೊ ಅದು ರೆಡ್ ಲೈಟ್ ಗೆ ಜಂಪ್ ಆಗುತ್ತೆ. ಅವಾಗ ನೀವು ಮಷಿನ್ ಆನ್ ಮಾಡ್ರಿ ಮತ್ತೆ ರೀಸೆಟ್ ಕೊಡ್ರಿ. ಸೊ ಆಮೇಲೆ ನೆಕ್ಸ್ಟ್ ನೀವು ನೀರ್ ಬಂದಾದ್ಮೇಲೆ ಹೋದಿಲ್ಲ, ನೀರ್ ಬಂದಾದ್ಮೇಲೆ ಮತ್ತೆ ನೀವು ಬಿಸಿನೀರ್ನ ತಗೋಬಹುದು. ಸೊ ನೋಡ್ರಿ 30 ಸೆಕೆಂಡ್ಗೆ ಎಷ್ಟು ಹಾಟ್ ಇದೆ ಅಂದ್ರೆ ಅದನ್ನ ಮುಟ್ಟಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ನೀರ್ ಕಾದಿದೆ. ಸೊ ನಮಗಂತೂ ತುಂಬಾನೇ ಖುಷಿ ಆಯ್ತು. ಯಾಕೆ ಅಂತ ಹೇಳಿದ್ರೆ ಇವಾಗ ಅರ್ಲಿ ಮಾರ್ನಿಂಗ್ ನಾವ್ ಎದ್ದಿರ್ತೀವಲ್ಲ, ಸೊ ಸೋಲಾರ್ ಅಲ್ಲಿ ಬಿಸಿನೀರ್ ಇರೋದೇ ಇಲ್ಲ, ನಮ್ಗೆ ಅವಾಗ ಹೀಟರ್ ಕಾಯಿಸೋದಿಕ್ಕೆ ತುಂಬಾ ಲೇಟ್ ಆಗುತ್ತೆ. ಹಾಗಾಗಿ ಇದು ತುಂಬಾ ಯೂಸ್ಫುಲ್ ಅನ್ನಿಸ್ತು. ಮತ್ತೆ ಸ್ಪೇಸ್ ಕೂಡ ಚಿಕ್ಕದಿದೆ, ಏನು ಗೀಸರ್ ತರ ದೊಡ್ಡದಿಲ್ಲ. ಆಮೇಲೆ ಪೈಪ್ ಸಿಂಗಲ್ ಪೈಪೆ, ಡಬಲ್ ಡಬಲ್ ಪೈಪ್ ಅವಶ್ಯಕತೆ ಏನಿರಲ್ಲ. ಸೊ ಇಲ್ಲಿಗೆ ನೀವು ಡೈರೆಕ್ಟ್ ಆಗಿ ಬಕೆಟ್ ಇಡ್ಬೋದು ಕೆಳಗಡೆ, ಒಂದ್ ಸ್ವಲ್ಪ ನೀವು ಕೆಳಗಡೆ ಫಿಟ್ ಮಾಡ್ಕೊಂಡು, ನಾವಿವಾಗ ಟೆಂಪ್ರವರಿಗೆ ಅಂತ ಹೇಳಿ ಫಿಟ್ ಮಾಡ್ಕೊಂಡವಿ, ಇದನ್ನ ಒಂದ್ ಸ್ವಲ್ಪ ಕೆಳಗಡೆ ಫಿಟ್ ಮಾಡ್ಕೊಂಡು ಡೈರೆಕ್ಟ್ ಆಗಿ ಅಲ್ಲಿಗೆ ಬಕೆಟ್ ಇಡ್ಬೋದು. ಅಲ್ಲಿಗೆ ಪೈಪ್ ಹಾಕಂಗಿಲ್ಲ. ಆಮೇಲೆ ಇದನ್ನ ಕ್ಲೋಸ್ ಮಾಡಂಗಿಲ್ಲ ಯಾವ ಕಾರಣಕ್ಕೂ, ಈ ಟ್ಯಾಬ್ನ ಕ್ಲೋಸ್ ಮಾಡಬಾರ್ದು ಮತ್ತೆ ಅಲ್ಲಿಗೆ ಯಾವುದೇ ತರ ಪೈಪ್ ಹಾಕಬಾರ್ದು, ಅಲ್ಲಿಗೆ ಡೈರೆಕ್ಟ್ ಆಗಿ ಬಕೆಟ್ ಹಾಕ್ಬೇಕು. ಸೊ ನೀವು ಚೆನ್ನಾಗಿ ಅನ್ಲಿಮಿಟೆಡ್ ಆಗಿ ನಿಮಗೆ ಬಿಸಿನೀರು ಬರುತ್ತೆ, ಶಾಕ್ ಏನು ಹೊಡೆಯಲ್ಲ. ಅದರದ್ದು ಭಯ ಈಗ ಪ್ರಾಡಕ್ಟ್ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ, ಯೂಸ್ ಮಾಡೋದು ಗೊತ್ತಾಯ್ತು. ಸೊ ಇವಾಗ ಫೈನಲಿ ಇದರ ಪ್ರೈಸ್ ಎಷ್ಟು, ಮತ್ತೆ ಇವಾಗ ನಮ್ಮ ವೀಕ್ಷಕರಿಗೆ ಯಾರಿಗಾದ್ರೂ ಇಷ್ಟ ಆಗಿ ಅವ್ರೇನಾದ್ರೂ ಪ್ರಾಡಕ್ಟ್ ತಗೋಬೇಕು ಅಂತ ಹೇಳಿದ್ರೆ, ಕೆಲವೊಬ್ಬರೆಲ್ಲ ಔಟ್ ಆಫ್ ಡಿಸ್ಟಿಕ್ ಅವ್ರು ಇದ್ದಾರೆ, ಔಟ್ ಆಫ್ ಸ್ಟೇಟ್ ಅವ್ರು ಇದ್ದಾರೆ, ಸೊ ಅವರಿಗೆಲ್ಲ ನೀವು ಯಾವ ತರ ಹೋಮ್ ಡೆಲಿವರಿ ಸರ್ವಿಸ್ ಇದೆ ನಿಮ್ ಕಡೆ? ನಮ್ ಕಡೆ ಬಂದ್ಬಿಟ್ಟು ನೀವು ನಮ್ಮ ಹತ್ರ ಬಂದ್ರು ನಾವು ಕೊಡ್ತೇವೆ, ಬೇರೆ ಕಡೆಯಿಂದ ಏನಾದ್ರು ಕೇಳ್ಕೊಂಡು ಬಂದ್ರೆ ನಾವು ಕೊರಿಯರ್ ಮುಖಾಂತರ ಆಗ್ಲಿ ನಾವು ಹೋಮ್ ಡೆಲಿವರಿ ಮಾಡ್ತೇವೆ. ಇದು ಪ್ರೈಸ್ ಬಂದ್ಬಿಟ್ಟು 2,500 ಇತ್ತು ಮೇಡಮ್ ಮೊದಲಿಗೆ, ಇವಾಗ ನಾವು ಡಿಸ್ಕೌಂಟ್ ಹಾಕಿಬಿಟ್ಟು 7,000 ಫೈನಲ್ ಮಾಡಿದ್ದೀವಿ. ಹೌದೌದು ಮೇಡಮ್. ಸೊ ಫ್ರೆಂಡ್ಸ್ ನೋಡ್ರಿ, ಇದ್ರ ಪ್ರೈಸ್ ಕೇಳಿದ್ರೆ ನಂಗೆ ತುಂಬಾ ಇಷ್ಟ ಆಯ್ತು. ಯಾಕೆ ಅಂತ ಹೇಳಿದ್ರೆ ನಾವು ಗೀಸರ್ಗೆ 8,000-9,000 ಕೊಟ್ಟು ನಾವೆಲ್ಲ ಪರ್ಚೇಸ್ ಮಾಡಿದೀವಿ ಆಲ್ರೆಡಿ. ಸೊ ನೋಡ್ರಿ, ಪಾಕೆಟ್ ಮನಿ ಅಂತಾನೆ ಹೇಳ್ಬೋದು, 2,000 ಎಲ್ಲರ ಕಡೆನೂ ಪಾಕೆಟ್ ಮನಿ ಇರುತ್ತೆ. ಸೊ ಇದನ್ನ ಒಂದು ಯೂಸ್ಫುಲ್ ಪ್ರಾಡಕ್ಟ್ ನ ತಗೋಬೇಕು ಅಂತ ನನಗನ್ನಿಸ್ತು. ಆಮೇಲೆ ನೆಕ್ಸ್ಟ್ ಅವರ ನಂಬರ್ನ ನಾವು ಡಿಸ್ಪ್ಲೇ ಮಾಡ್ತೀವಿ, ಅಲ್ಲಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಮತ್ತೆ ನಿಮಗೆ ಫೋನಲ್ಲಿ ಅವರು ಅದನ್ನ ಯಾವ ತರ ಯೂಸ್ ಮಾಡೋದು ಅಂತ ಮತ್ತೆ ಇನ್ನೊಂದ್ಸರಿ ಹೇಳ್ತಾರೆ, ಡೌಟ್ ಎಲ್ಲ ಕ್ಲಿಯರ್ ಮಾಡ್ತಾರೆ. ಮತ್ತೆ ನಿಮ್ಗೆ ಏನಾದ್ರು ಪ್ರಾಡಕ್ಟ್ ಬೇಕಿದ್ರೆ ನಿಮ್ಗೆ ಅವರು ಕೊರಿಯರ್ ಸರ್ವಿಸ್ ಕೂಡ ಕೊಡ್ತಾರೆ. ಸೊ ಪ್ರಾಡಕ್ಟ್ ನಿಮ್ಗೂ ಇಷ್ಟ ಆಯ್ತು ಅಂತ ಅನ್ಕೋ. ಸರ್, ಇವಾಗ ನನ್ನ ಚಾನಲ್ನ ವೀಕ್ಷಕರು, ಲೈಫ್ ಸೈಕಲ್ ನ ಚಾನಲ್ನ ವೀಕ್ಷಕರು ನಿಮಗೆ ಫೋನ್ ಮಾಡಿದ್ರೆ ಅವ್ರಿಗೆ ಏನಾದ್ರು ಸ್ಪೆಷಲ್ ಆಗಿ ಡಿಸ್ಕೌಂಟ್ ಕೊಡ್ತೀರಾ? ಹೌದೌದು ಕೊಡ್ತೇವೆ. ನಮ್ದು ವಾಟರ್ ಫಿಲ್ಟರ್ ಇದೆ, ಅಕ್ವಾಪ್ಯೂರ್ ಬರುತ್ತೆ, ಅದರಲ್ಲಿ 8 ಲೀಟರ್ ಮತ್ತು 12 ಲೀಟರ್ ಬರುತ್ತೆ. ಅದರಲ್ಲಿ ಪ್ರೈಸ್ ಬಂದ್ಬಿಟ್ಟು ನಿಮಗೆ 9,500-14,000 ಇರುತ್ತೆ, ಅದರಲ್ಲಿ ಡಿಸ್ಕೌಂಟ್ ಇರುತ್ತೆ. ಆಮೇಲೆ ಸರ್ವಿಸ್ನ 24 ಅವರ್ಸ್ ಒಳಗಡೆ ನಾವು ಸರ್ವಿಸ್ ಮಾಡ್ಕೊಡ್ತೇವೆ. 1 ಇಯರ್ ಗ್ಯಾರಂಟಿ ಇರುತ್ತೆ, 2 ಇಯರ್ಸ್ ಗ್ಯಾರಂಟಿ ಇರುತ್ತೆ. ಸರ್ವಿಸ್ ಮಾತ್ರ ಬೇಗ ಮಾಡ್ಕೊಡ್ತೇವೆ, ಯಾಕಂದ್ರೆ 10 ಹುಡುಗರು ನಮ್ಮ ಟೀಮೇ ಇದೆ, ಅದಕ್ಕೋಸ್ಕರ ಸರ್ವಿಸ್ನ ಒಂದಿನ ಒಳಗಡೆ ಮಾಡ್ಕೊಡ್ತೇವೆ. ಮತ್ತೆ ಬೇರೆ ಪ್ರಾಡಕ್ಟ್ ಮತ್ತೆ ಏನಿದಾವೆ? ಸೋಲಾರ್ ಇದೆ ನಮ್ಮ ಕಡೆ, ಗೀಸರ್ಗಳು ಇದೆ, ಎಲ್ಲಾ ವೆರೈಟಿ ಗೀಸರ್ಗಳು ನಮ್ಮ ಕಡೆ ಸಿಗ್ತವೆ. ಸೊ ಫ್ರೆಂಡ್ಸ್, ಇದಲ್ಲದೆ ಇನ್ನು ಹಲವಾರು ಪ್ರಾಡಕ್ಟ್ಸ್ ಅವ್ರ ಹತ್ರ ಇದೆ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಅದನ್ನು ಕೂಡ ನೋಡ್ಬೇಕು, ಮತ್ತೆ ನಿಮ್ಗೆ ತಗೋಬೇಕು ಅಂತ ಅವಶ್ಯಕತೆ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿದ್ರಿ. ಯಾರಾದ್ರೂ ಕಮೆಂಟ್ಸ್ ಹಾಕಿದ್ರೆ ನೋಡ್ತೀನಿ, ಕಮೆಂಟ್ ಮಾಡಿ ಮತ್ತೆ ಇನ್ನೊಂದ್ ವಿಡಿಯೋ ಅವ್ರ ಜೊತೆ ನಾವು ಮಾಡ್ತೀವಿ. ಹಾಗಾದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಲೇಬೇಕಲ್ವಾ? ಹಾಗಾಗಿ ಒಂದು ಲೈಕ್ ಮಾಡಿ, ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋಗೆ ಕಮೆಂಟ್ ಹಾಕಿ ಮತ್ತೆ ಶೇರ್ ಮಾಡಿ ಎಲ್ಲಾ ಕಡೆನು, ಶೇರ್ ಆಗ್ಲಿ, ಎಲ್ರಿಗೂ ಪ್ರಾಡಕ್ಟ್ ಬಗ್ಗೆ ಸಿಗ್ಲಿ. ಸೊ ಹಾಗೆ ನಮಸ್ಕಾರ ಸರ್. ನಮಸ್ಕಾರ, ಥ್ಯಾಂಕ್ ಯು ವೆರಿ ಮಚ್, ಒಳ್ಳೆ ಪ್ರಾಡಕ್ಟ್ ಬಗ್ಗೆ ನಮಗೆ ತಿಳಿಸಿದ್ರಿ. ಸೊ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟೇಕ್ ಕೇರ್, ಬಾಯ್.